ಎಲ್ಲರಿಗೂ ನಮಸ್ಕಾರ. ಚಳಿಗಾಲದಲ್ಲಿ ಸರ್ವೇ ಸಾಮಾನ್ಯವಾಗಿ ನೆಗಡಿ, ಕಫ, ಕೆಮ್ಮು ಇದ್ದೇ ಇರುತ್ತದೆ. ನೆಗಡಿಯನ್ನು ನಿವಾರಿಸಲು ಮನೆಯಲ್ಲಿಯೇ ಸುಲಭವಾಗಿ ನಾವು ಯಾವ ರೀತಿ ಮನೆಮದ್ದನ್ನು ಮಾಡಿಕೊಳ್ಳಬಹುದು ಎಂಬುದನ್ನು ತಿಳ್ಕೊಂಡು ಬರೋಣ ಬನ್ನಿ. ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಮನೆಮದ್ದು ಚಾನಲ್ಗೆ ಬೇಗ ಸಬ್ಸ್ಕ್ರೈಬ್ ಆಗಿಬಿಟ್ಟು ಪಕ್ಕದ ಬೆಲ್ ಬಟನ್ ಅನ್ನು ಒತ್ತಿ. ತುಳಸಿ ಸರ್ವ ರೋಗಗಳಿಗೂ ರಾಮಬಾಣವಾಗಿದ್ದು, ಇದನ್ನು ನೇರವಾಗಿ ಸೇವಿಸುವುದರ ಬದಲಾಗಿ ನೆಗಡಿ ನಿವಾರಿಸಲು ನಾವು ಒಂದು ಕ್ರಮವನ್ನು ತಿಳಿಸಿಕೊಡ್ತೀವಿ. ಅದು ಹೇಗೆ ಎಂಬುದನ್ನು ತಿಳ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನಾನು ತುಳಸಿ ದಳಗಳನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದುಕೊಂಡು ನಂತರ ಬೆಲ್ಲ, ಇದು ಸಾವಯವ ಬೆಲ್ಲವಾಗಿದ್ದು ಇದರಲ್ಲಿ ಯಾವುದೇ ರೀತಿಯ ರಾಸಾಯನಿಕಗಳು ಇರುವುದಿಲ್ಲ. ಒಂದು ಪಾತ್ರೆಯಲ್ಲಿ ನಿಮಗೆ ಬೇಕಾದಷ್ಟು ಪ್ರಮಾಣದಲ್ಲಿ ನೀರು ತೆಗೆದುಕೊಳ್ಳಿ. ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ನೀರು ತೆಗೆದುಕೊಂಡಿದ್ದೀನಿ. ಇದಕ್ಕೆ ನೀವು ತೆಗೆದುಕೊಂಡಂತಹ ತುಳಸಿ ದಳಗಳನ್ನು 3 ರಿಂದ 4 ದಳಗಳನ್ನು ಹಾಕಿ ಇದು ಚೆನ್ನಾಗಿ ಕುದಿಯಬೇಕು. ಇದಕ್ಕೆ ನಿಮಗೆ ಬೇಕಾದ ಪ್ರಮಾಣದಲ್ಲಿ ಸ್ವಲ್ಪ ಬೆಲ್ಲವನ್ನು ಸೇರಿಸಿಕೊಳ್ಳಿ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಅದು ಚೆನ್ನಾಗಿ ಕುದಿಯಬೇಕು. ಇದನ್ನು ನೀವು 4 ರಿಂದ 5 ನಿಮಿಷ ಕುದಿಸಬೇಕು. ಈ ರೀತಿ ಕುದಿಸಿರುವುದನ್ನು ನೀವು ಕಪ್ಗೆ ಸೋಸಿಕೊಳ್ಳಬೇಕು. ಇದನ್ನು ಪ್ರತಿದಿನ 2 ಹೊತ್ತು ಸೇವಿಸುವುದರಿಂದ ನೆಗಡಿ ಬೇಗನೆ ನಿವಾರಣೆಯಾಗುತ್ತದೆ. ಫ್ರೆಂಡ್ಸ್, ನಾವು ಈ ದಿನ ನೆಗಡಿಗೆ ತಿಳಿಸಿಕೊಟ್ಟಂತಹ ಮನೆಮದ್ದು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗಾದರೆ ತಡ ಯಾಕೆ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಈ ಕುರಿತಾದ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಚಾನಲ್ಗೆ ತಪ್ಪದೆ ಕಮೆಂಟ್ ಹಾಕಿ. ಧನ್ಯವಾದ.